ನಮಸ್ಕಾರ, ನ್ಯೂಸ್ 11 ಕರ್ನಾಟಕಕ್ಕೆ ಸ್ವಾಗತ. ನಾನು ತನಮ್ಮ. ಬಿಜೆಪಿಯವರು ಆಪರೇಷನ್ ಇಲ್ಲದೆ ಯಾವಾಗ ಸರ್ಕಾರ ಮಾಡಿದ್ದಾರೆ? ಕಳೆದ ಎರಡು ಬಾರಿ ಸರ್ಕಾರ ಮಾಡಿದ್ದು ಆಪರೇಷನ್ ಮಾಡಿಯೇ ಸರ್ಕಾರ ಮಾಡಿದ್ದಾರೆ. ಈಗಲೂ ಮಾಡಬೇಕೆನ್ನುವ ಪ್ರಯತ್ನದಲ್ಲಿರಬಹುದು, ನನಗೆ ಗೊತ್ತಿಲ್ಲ. ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲ ಮಾಡುತ್ತಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ದಾರೆ. ಇದೆ ಈಗ ಸದ್ದ ಈಗ ನೋಡಿ, ಕೋರ್ಟಿನ ವಿಚಾರ ಈಗ ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಬರಲ್ಲ. ಕೋರ್ಟ್ನಲ್ಲಿ ಇವತ್ತು ನಿರ್ಣಯ ಆಗ್ತದೆ, ಅದನ್ನು ನಾವು ಕಾಯಬೇಕು, ನೀವು ಕಾಯಬೇಕು. ಇಲ್ಲ, ನಾನು ಹೋಗ್ಲೇಬೇಕು. ನಿನ್ನೆ ನಾನೇ ಹಾವೇರಿನಲ್ಲಿ ಸಿ ಎಂ ಅವ್ರು ಮೀಟ್ ಮಾಡಿ ಹೇಳ್ಕೊಂಡು ಬಂದೀನಿ. ಯಾಕಂದ್ರೆ ನನಗೆ ಇವತ್ತು ಜಿಬಿ ಇದೆ ಅಲ್ಲ, ಜಿಬಿಗೆ ಭಾಳಷ್ಟು ಜನ ರೈತರು ಬರ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಈ ಪರಂಪರೆ ಬಿಡಕ್ಕೆ ಬರೋದಿಲ್ಲ, ಅದಕ್ಕೆ ಎಕ್ಸೆಪ್ಷನ್ ನಿನ್ನೆ ಹೇಳ್ಕೊಂಡೇ ಬಂದಿದ್ದೀನಿ. ನಾ ಹಾವೇರಿನಲ್ಲೇ ಇದ್ದೀನಿ. ಓಕೆ, ಸಿ ಅದೇನು ಹೊಸದಲ್ಲ, ನಿಮ್ಗೇನು ಗೊತ್ತೇ ಇದೆಯಲ್ಲ. ಯಾವ ಸರ್ತಿ ಕರ್ನಾಟಕದಲ್ಲಿ ಬಿ ಜೆ ಪಿ ತನ್ನ ಸ್ವಂತ ಅಸ್ತಿತ್ವದ ಮೇಲೆ ಬಂದದ ಹೇಳಿ ನೋಡೋಣ. ಆಪರೇಷನ್ ಕಮಲ ಮಾಡಿನೇ ಬಂದಿದ್ದಾರೆ ಅವ್ರು ಎರಡು ಸರ್ತಿ. ಮಾಡಬೇಕನ್ನು ಪ್ರಯತ್ನದಲ್ಲಿ ಅವ್ರು ಇರ್ಬೋದು, ನನಗೆ ಗೊತ್ತಿಲ್ಲ. ಅದರಲ್ಲಿ ಸಂಶಯ ಏನಿದೆ? ರಾಜ್ಯಪಾಲರ ಮುಂದೆ ಇದು ಒಂದೇ ಕೇಸ್ ಇತ್ತ, ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ? ಪಿಕ್ ಅಂಡ್ ಚೂಸ್ ಮಾಡಬಾರ್ದಲ್ಲ ರಾಜ್ಭವನ್, ಖಂಡನೀಯ ಅದು. ಇದು ನಿಮ್ಗೆ ಗೊತ್ತೇ ಇದೆಯಲ್ಲ, ಅದರಲ್ಲಿ ಏನಿದೆ? ಪ್ರಯಾರಿಟಿ ಬಿಟ್ಟು ಯಾರಾದರೂ ಕನ್ವಿಕ್ಷನ್ ಮಾಡ್ತಾರ? ಯಾರು ತಪ್ಪು ಮೊದಲು ಮಾಡಿರ್ತಾರೆ ಅವ್ರಿಗೆ ಮೊದಲು ಶಿಕ್ಷೆ ಆಗ್ಬೇಕಲ್ಲ. ಈಗ ನೋಡಿ, ಅವ್ರ ಎದುರುಗಡೆ ಇರ್ತಕ್ಕಂಥ ಪ್ರಕರಣ ಬಗ್ಗೆ ಡೀಟೇಲ್ಸ್ ತಮ್ಮ ಕಡೆ ಇದೆ. ಅದರ ಬಗ್ಗೆ ನಾನು ಯಾರ ಹೆಸರು ಮತ್ತೆ ಉಲ್ಲೇಖ ಮಾಡಕ್ ಹೋಗೋದಿಲ್ಲ. ಮೂರ್ನಾಲ್ಕು ಜನರ ಮುಂದೆ ಮ್ಯಾಲ್ ಕೇಸ್ ಇದ್ದಾವೆ. ಅದೆಲ್ಲ ಬಿಟ್ಟು 2023 ಬಂದಿದ್ದೇ ಫಸ್ಟ್ ಆಕ್ಟ್ ಪಿಕಪ್ ಆಗ್ತದೆ. ಓಕೆ, ಅದು ನನಗೆ ಸಂಬಂಧಪಟ್ಟದಿಲ್ಲ. ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸಂಬಂಧಪಡ್ತದೆ, ಅವರು ಸಚಿವರು ಉತ್ತರ ಕೊಡ್ತಾರೆ. ಥ್ಯಾಂಕ್ ಯು. ಅದು ನಿಮಗೂ ಗೊತ್ತಿದೆ ಅಲ್ಲಿ, ಮತ್ತೆ ಅವ್ರು ಆರೋಪ ಮಾಡಿದಾರಲ್ಲ, ಮತ್ತೆ ಅದರಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಈಗ ಸಾಬೀತಾಗ್ತಾ ಇದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 11 ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.